ನಮ್ಮಲ್ಲಿ 3 ತಿಂಗಳಾಯ್ತು, ಅವಾಗಿನ ಫೋನ್ ಮಾಡ್ತಾನೆ ಇದ್ದೆ ನಾನು. ಬರೋಬೋನೆ ಅಂತ ಆಸಮ್ಮ ಬರೋ ಅಂತ ಬಂದ್ರೆ ಬರ್ತೀನಿ ಅಂತ ಹೇಳಿದವನು. ಫೆಬ್ರವರಿ ಬರ್ತೀನಪ್ಪ ಬರ್ತೀನಿ ಅಂತ ಹೇಳಿದ. ನೋಡಿದ್ರೆ ಮೊನ್ನೆ ಈ ಸುದ್ದಿ ಬಂದ್ಬಿಟ್ರು. ಏನು ಮಾಡ್ಬೇಕಪ್ಪ, ಈಗ ಒಬ್ಬೊಬ್ರು ಮಕ್ಕಳು ಇಟ್ಕೊಂಡು ನಾವು ಹೆಂಗೆ ಮಾಡಬೇಕು? ನಮಗೇನಂತ ನ್ಯಾಯ ಕೊಟ್ಕೊಳ್ಳಿ, ತರಿಸ್ಕೊಡ್ರಿ. ಬಾಡಿ ಯಾವ ಬರ್ತದೆ? ಬಾಡಿ ಕಳಿಸಿ ಅಂತ ಹೇಳಿದಪ್ಪ ಹೇಳಿ. ಇವತ್ತಿಗೆ 12-13 ದಿನ ಆಗೋಯ್ತು. ಹೇಳ್ತಾನೆ ದರ್ಶ ಬಾಡಿ ಬರಲಿಲ್ಲ, ಏನಂತ ಗೊತ್ತಾಗ್ತಾ ಇಲ್ಲ. ನನ್ನ ಮಗ ಬಂಗಾರ ಆಯ್ತುಗಿದ್ದ, ನನ್ನ ಮಗ ನನ್ನ ಮಗ ಬಂಗಾರ ಉಂಟಪ್ಪ, ಬಂಗಾರ ಉಂಟು, ನನ್ನ ಮಗನಿಗೆ ಕರ್ಕೊಂತು. ಏನಾಯ್ತು ಏನು ಚಳಿ ಗೊತ್ತು, ಏನು ಮಾಡ್ಬೇಕೀಗ? ಒಬ್ಬೊಬ್ರು ಇಟ್ಕೊಂಡು ಹಿಂಗಾಗ್ಬಿಟ್ರೆ ನಮ್ಮ ಮನೆ ಹಾಳಾಗೋಯ್ತು, ನಮ್ಮ ಮನೆ ಹಾಳಾಗೋಯ್ತು, ನಾವು ರಸ್ತೆ ಬಂದ್ಬಿಟ್ರೆ ಏನು ಮಾಡಬೇಕು, ಏನು ಮಾಡ್ಬೇಕಾಗ್ತಾಯಿಲ್ಲ. ಮಗ ಬಂದಿದ್ರೆ 10 ಜನ ಇದ್ದಂಗಾಗಿ ಇಲ್ಲಿಂದ ಅಲ್ಲಿವ್ರಿಗೆ ಅರ್ಜಿ ಎಲ್ಲ ಕೊಟ್ಟಿದ್ದೀವಿ, ಅರ್ಜಿ ಮುಟ್ಟಿದ್ದ ಎಲ್ಲ ಗೊತ್ತಿಲ್ಲ. ನರೇಂದ್ರ ಮೋದಿ ಅವರಿಗೆ ಇವರು ಮನಸ್ಸು ಮಾಡಿದರೆ ಬಾಡಿನ ಕೊಟ್ಟು ಓಡಿಸ್ಬೋದು, ನಮಗೆ ನ್ಯಾಯ ಸಿಗಿಸ್ಬೋದು. ಇನ್ನು ನಮ್ಮ ಹತ್ರ ಮತ್ತೆ ಏನು ಮಾಡೋಕ್ಕಾಗಲ್ಲಪ್ಪ. ಯಾವ ಹೋಗೋದೇ ಬೇಡಾಗಿತ್ತು, ಹಠ ಮಾಡಿ ಹುಡುಗ ಮಾಡ್ಕೊಂಡು ಒಂದ್ಸಲ 1 ವರ್ಷ ಹೋಗ್ಬರ್ತೀನಿ ಅಂತ ಹೋದ. ಹೋದ ಬರ್ತದೆ ಈ ಥರ ಆಗೋಯ್ತು, ಏನು ಮಾಡೋದು? ದಯವಿಟ್ಟು ನರೇಂದ್ರ ಮೋದಿ ಅಧಿಕಾರ ಮುಗಿತೀನಿ, ಬಾಡಿಯನ್ನು ಇಲ್ಲಿ ಮನೆ ಕಳಿಸೋ ವ್ಯವಸ್ಥೆ ಮಾಡಬೇಕು. ಲಾಸ್ಟಿಗೆ ಹೋದ್ರು ನಮ್ಮ ಮಗನ ಮಗ ಮುಖ ಒಂದ್ಸಲ ನೋಡೋಣ ಅಂತ.